मंगल्ये शिवे सर्वार्थसाधिके शरण्ये त्र्यंबके गौरी नारायणी नमोस्तुते। मुळबागिलु क्षेत्रद समस्त वीक्षकरिगे ನನ್ನ ಅನಂತ ಅನಂತ ನಮಸ್ಕಾರಗಳು। ಇದು ಇವತ್ತಿನ ದಿನ ಈ ದುಗ್ಗಸಂದ್ರ ಓಬಳಿಯ ಮಾದಿಗಟ್ಟು ಗ್ರಾಮದಲ್ಲಿ ನೂತನವಾಗಿ ಬಿಂಬ ಪ್ರತಿಷ್ಠಾಪನೆ ಆಗಿರತಕ್ಕಂತ ಚೌಡೇಶ್ವರಿ ಮಾತೆ। ಈ ದೇವಾಲಯ ಸುಮಾರು 1000 ವರ್ಷಗಳ ಇತಿಹಾಸ ಇದೆ। ಹೇಳಬೇಕು ಅಂತ ಹೇಳಿದ್ರೆ ನಾನು ಒಂದು 5th ಜನರೇಷನ್ ಈ ಒಂದು ತಾಯಿ ಸೇವೆ ಮಾಡಿರೋದಕ್ಕೆ ನಮ್ಮ ತಾತ ಮುತ್ತಾತ ಅವರ ತಂದೆ ಕಾಲದಿಂದ ಕೂಡ ನಾವು ವಂಶ ಪಾರಂಪರ್ಯವಾಗಿ ಈ ದೇವಾಲಯದಲ್ಲಿ ನಾವು ಅರ್ಚಕರಾಗಿ ಸೇವೆ ಮಾಡುತ್ತಾ ಬಂದಿದ್ದೇವೆ। ಇದು ಒಂದು ಸರ್ಕಾರಿ ಮುಜರಾಯಿ ಸಂಸ್ಥೆ ಆಗಿರುತ್ತದೆ। ಈ ಒಂದು ದೇವಾಲಯಕ್ಕೆ ದಾನ ದತ್ತಿಗಳು ಎಲ್ಲ ಕೂಡ ಕೊಟ್ಟಿದ್ದಾರೆ। ಪ್ರತಿ ವಾರದಲ್ಲಿ ಒಂದು ದಿನ ವಾರ ಪೂಜೆ ಅಂತಕಂತ ರೀತಿಯಲ್ಲಿ ನಾವು ಸೇವೆಗಳನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀವಿ। ಇಲ್ಲಿನ ಒಂದು ವಿಶೇಷತೆ ಏನಪ್ಪಾ ಅಂತ ಹೇಳಿದ್ರೆ ಇಲ್ಲಿ ಕೂಟಾದ್ರಿ ಪರ್ವತ ಕುರುಡುಮಲೆ ಒಂದು ತಪ್ಪಿನಲ್ಲಿ ಬರ್ತಕ್ಕಂತ ಒಂದು ಸಿದ್ಧಗಟ್ಟ ಮಾದಿಗಟ್ಟ ಬಾಲಸಂದ್ರ ಸಂಗಸಂದ್ರ ಗ್ರಾಮದ ಕಡೆ ಆ ಕೌಂಡಿನ ನದಿ ಹರಿಯುತ್ತೆ। ಒಂದು ಜೀವನದೇ ಅದು ತಾಯಿ ಜಗನ್ಮಾತೆ ಈ ಒಂದು ದಡದಲ್ಲಿ ಸ್ಥಾಪನೆ ಆಗಿದಾಳೆ। ಇಲ್ಲಿರತಕ್ಕಂತ ಸುತ್ತಮುತ್ತಲು ಗ್ರಾಮದ ರೈತರಿಗೆಲ್ಲ ಕೂಡ ಪ್ರತಿ ವರ್ಷನೂ ಕೂಡ ಮಳೆ ಬೆಳೆ ಸಾಕಷ್ಟು ಅನುಕೂಲತೆಗಳು ಆ ಜಗನ್ಮಾತೆ ಆಗಿರತಕ್ಕಂತ ಗಂಗೆ ಅವರಿಗೆ ಯಥೇಚ್ಛವಾಗಿ ಸಿಗುತ್ತೆ। ಈ ಕಡೆ ಮುಂದಿನ ದಿನಗಳಲ್ಲೂ ಕೂಡ ನಮ್ಮ ಒಂದು ರಾಜಕೀಯ ಪ್ರೇರಣೆಯಿಂದ ಹೇಳಬೇಕು ಅಂತ ಹೇಳಿದ್ರೆ ಶಾಸಕರು ದೊಡ್ಡ ಮನಸ್ಸು ಮಾಡಿದ್ರೆ ಕೂಡ ಒಂದು ಡ್ಯಾಮ್ ಈ ತರ ಏನಾದರೂ ನಿರ್ಮಾಣ ಮಾಡಿದ್ರೆ ಸಾವಿರಾರು ಜನ ಕೂಡ ರೈತರಿಗೆ ಅನುಕೂಲ ಆಗುತ್ತೆ। ಅಷ್ಟು ನೀರು ಈ ಕಡೆಯಿಂದ ಸಮುದ್ರಕ್ಕೆ ಸೇರುತ್ತೆ। ಇನ್ನೊಂದು ವಿಶೇಷತೆ ಏನು ಅಂತ ಹೇಳಿದ್ರೆ ಈ ಒಂದು ದೇವಾಲಯದಲ್ಲಿ ತುಂಬಾ ವಿಶೇಷತೆ ಚೌಡೇಶ್ವರಿ ದೇವಿ ಅಂತ ಹೇಳಿಬಿಟ್ಟು ಮೈಸೂರು ರಾಜ ಮಹಾರಾಜರ ಕಾಲದಿಂದ ಕೂಡ ಅಲ್ಲಿ ಶರಣ ನವರಾತ್ರಿ ಅಂತ ಹೇಳಿಬಿಟ್ಟು ಮೈಸೂರು ಮಹಾರಾಜರು ಮಾಡಿ ಕೊನೆಯ ದಿನ ಚಾಮುಂಡೇಶ್ವರಿಯನ್ನ ಗಜದಲ್ಲಿ ಏನೋ ಸಿಂಹ ವಾಹನದಲ್ಲಿ ಆ ತಾಯಿನ ಕೂಡಿಸ್ಕೊಂಡು ಆ ಮೈಸೂರು ಸಂಸ್ಥಾನ ಎಲ್ಲ ಕೂಡ ಮೆರವಣಿಗೆ ನಡೆಯುತ್ತೆ। ಅದೇ ಒಂದು ಆಧಾರ ಇಟ್ಕೊಂಡು ಆ ಕಾಲದ ರಾಜಮಹಾರಾಜರುಗಳೆಲ್ಲರೂ ಕೂಡ ನಮ್ಮ ಕರ್ನಾಟಕ ರಾಜ್ಯದ ಪ್ರತಿ ಗ್ರಾಮದಲ್ಲೂ ಕೂಡ ಚೌಡೇಶ್ವರಿ ದೇವಾಲಯ ಇರಬೇಕು, ಜೊತೆಗೆ ಸಪ್ತಮಾತೃಕೆಯರು ಬ್ರಾಹ್ಮಿ ಮಹೇಶ್ವರಿ ಕೌಮಾರಿ ವೈಷ್ಣವಿ ವಾರಾಹಿ ಇಂದ್ರಾಣಿ ಚಾಮುಂಡ ಅಂತಕ್ಕಂತ ಒಂದು ಸಪ್ತಮಾತೃಕೆಯರು ಪ್ರತಿ ಗ್ರಾಮದಲ್ಲೂ ಅವರು ಇರ್ತಾರೆ। ಏನಕ್ಕಪ್ಪ ನಾವು ಶಕ್ತಿ ದೇವತೆಯನ್ನು ಆರಾಧನೆ ಮಾಡೋದು ಆ ಚೌಡೇಶ್ವರಿ ದೇವಿಯನ್ನು ಪ್ರತಿಷ್ಠಾಪನೆ ನಿರ್ಮಾಣ ಮಾಡ್ತಾರೆ ಅಂತ ಹೇಳಿದ್ರೆ ಒಂದು ಗ್ರಾಮ ದೇವತೆ ಕಾವಲು ಆ ತಾಯಿ ಆ ಗ್ರಾಮಕ್ಕೆ ಆ ಗ್ರಾಮದಲ್ಲಿ ಬರತಕ್ಕಂತ ಕಾಲರ ಇನ್ನಿತರ ರೋಗಗಳೆಲ್ಲ ತಾಯಿ ತಡೆ ಮಾಡ್ತಾಳೆ। ಆ ಗ್ರಾಮದವರಿಗೆ ಎಷ್ಟೇ ದೂರ ಸಾಗಿದ್ರು ಕೂಡ ಯಾವುದೇ ಒಂದು ಅನಾರೋಗ್ಯ ಜ್ವರ ತಾಪಜ್ವರ ಉಷ್ಣ ಜ್ವರ ಈ ರೀತಿಯಾಗಿ ಆಗೋದಿಲ್ಲ। ಭೂತ ಪ್ರೇತ ಪಿಶಾಚಾದಿಗಳು ಕೂಡ ಗ್ರಾಮದಲ್ಲಿ ಹೋಗೋದಕ್ಕೆ ಆ ತಾಯಿ ಸಹಿಸಲ್ಲ। ಆ ಗ್ರಾಮ ದೇವತೆ ಏನು ಅಂತ ಹೇಳಿದ್ರೆ ದೀಪಾರಾಧನೆ ಅಂತಕ್ಕಂಥದ್ದು ಪ್ರತಿ ವರ್ಷ ಬೆಳೆಗಳು ಕೆರೆ ತುಂಬಿದಾಗ ಬೆಳೆ ಬಂದಾಗ ಎಲ್ಲ ಗ್ರಾಮಸ್ಥರು ರೈತರು ಎಲ್ಲ ಸರಿ ಆ ತಾಯಿಗೆ ದೀಪಾರಾಧನೆ ಮಾಡ್ತಾರೆ। ಅದೇನಪ್ಪಾ ಅಂತ ಹೇಳಿದ್ರೆ ಆ ದೀಪಾರಾಧನೆ ಸಮಯದಲ್ಲಿ ಅವ್ರ ಯೋಗ್ಯತಾನುಸಾರವಾಗಿ ಅವ್ರ ಶಕ್ತಿಯನುಸಾರವಾಗಿ ಆ ತಾಯಿಗೆ ವಿಶೇಷವಾಗಿ ದೀಪಾರಾಧನೆ ಮಾಡಿ ಅಲಂಕಾರ ಮಾಡಿ ಅಭಿಷೇಕ ಎಲ್ಲ ಮಾಡಿ ತೀರ್ಥ ಪ್ರಸಾದ ಪ್ರಸಾದ ವಿನಿಯೋಗ ಎಲ್ಲ ಇಲ್ಲಿ ಆಗತ್ತೆ। ಇಲ್ಲಿ ಸಂತಾನವಿಲ್ಲದೆ ಇರತಕ್ಕಂಥ ಅವರಿಗೆ ಸಂತಾನ ಭಾಗ್ಯ ಆಗಿದೆ। ಇದು ಸುಮಾರು 1000 ವರ್ಷಗಳ ಹಳೆ ಮರಗಳಿದೆ, ಬೇಕಾಗಿದ್ರೆ ನೋಡಬಹುದು ಈ ಸ್ಥಳಕ್ಕೆ ಬಂದು ಕೂಡ ಭಕ್ತರು ನೋಡಬಹುದು. ಈ ನಮ್ಮ ಒಂದು ಮುಳಬಾಗಲು ತಾಲೂಕಿನಲ್ಲಿ ಇಷ್ಟು ಹಳೇದಾಗಿರ್ತಕ್ಕಂಥ ಒಂದು ಮರಗಳು ಆಲದ ಮರಗಳು ಎಲ್ಲಿ ಸಿಗೋದೇ ಇಲ್ಲ, ನೋಡೋದಕ್ಕೂ ಆಗೋದಿಲ್ಲ, ಪರ್ವತಗಳ ತರ ಬೆಳೆದಿದೆ, ಅದೊಂದು ಸಾಕ್ಷಿ ಇದೆ ಒಂದು ತಾಯಿಯ ಒಂದು ವಾಸಸ್ಥಾನ ಅಂತ ಹೇಳ್ಬಿಟ್ಟು ನಾವು ಈಸಿಯಾಗಿ ಫೈಂಡ್ ಔಟ್ ಮಾಡಬಹುದು ಸ್ಥಳನ್ನ. ಅದೇ ರೀತಿಯಾಗಿ ಒಂದು ಶತ್ರುಬಾಧೆ ಅಂತಕ್ಕಂಥದ್ದು ಈ ಒಂದು ಚಂಡಿಕಾ ಯಾಗ ಅಂತೇಳಿ ಚೌಡೇಶ್ವರಿ ದೇವಾಲಯದಲ್ಲಿ ಮಾಡಿಸ್ಕೊಂಡ್ರೆ ಶತ್ರುಬಾಧೆ ಇರೋದಿಲ್ಲ, ರಾಜಕೀಯದಲ್ಲಿ ಉನ್ನತವಾಗಿರ್ತಕ್ಕಂಥ ಹುದ್ದೆ ಸಿಗತ್ತೆ, ಉದ್ಯೋಗದಲ್ಲಿ ಉದ್ಯೋಗ ಸಿಗತ್ತೆ, ವ್ಯಾಪಾರ ವ್ಯವಹಾರದಲ್ಲಿ ಅನುಕೂಲತೆಗಳಾಗತ್ತೆ, ಅವಿವಾಹಿತ ಸ್ತ್ರೀಯರಿಗೆ
ಆ ಕಂಕಣ ಬಂಧನ ಅಂತ ಹೇಳಿದ್ರೆ ವಿವಾಹ ಯೋಗ ಆಗುತ್ತೆ ಏನೋ ಮಕ್ಕಳು ವಿದ್ಯಾಭ್ಯಾಸ ಇಲ್ಲದೆ ಇರತಕ್ಕಂತ ಮಕ್ಕಳನ್ನ ಕರ್ಕೊಂಡು ಪೂಜೆ ಸೇವೆಗಳು ಮಾಡಿಸ್ಕೊಂಡ್ರೆ ಅವರಿಗೆ ವಿದ್ಯಾನ ಅನುಗ್ರಹ ಆಗುತ್ತೆ ಸಾಕಷ್ಟು ಜನರಿಗೆ ಒಂದು ಅನುಭವ ಆಗಿದೆ ಇದು ಯಾವಾಗಲೂ ಈ ಒಂದು ದೇವಾಲಯವನ್ನ ಪ್ರಾರಂಭ ಮಾಡಬೇಕು ಅಂತ ಹೇಳಿಬಿಟ್ಟು ಸುಮಾರು ಒಂದು 15 20 ವರ್ಷಗಳಿಂದ ಸತತ ಪ್ರಯತ್ನದ ಮೇರೆಗೆ ಈಗ ಇರತಕ್ಕಂತ ಒಂದು ಜನರೇಷನ್ ಹೇಳಬೇಕು ಅಂತ ಹೇಳಿದ್ರೆ ಈ ಒಂದು ಅಂತರಂಗ ಭಕ್ತರು ಬೇಕಾದಷ್ಟು ಜನ ಇರ್ತಾರೆ ಕೊಡ್ತಕ್ಕಂತವರು ಬೇಕಾದಷ್ಟು ಜನ ಇರ್ತಾರೆ ಆದರೆ ನಿಂತುಕೊಂಡು ಮಾಡತಕ್ಕಂತವರಿಗೆ ಆ ಶಕ್ತಿ ಆ ತಾಯಿನೇ ತುಂಬಬೇಕು ಇಲ್ಲ ಅಂತ ಹೇಳಿದ್ರೆ ಅಷ್ಟು ಈಜಿ ಆಗಿರತಕ್ಕಂತ ಕೆಲಸ ಅಲ್ಲ ದೇವಸ್ಥಾನಗಳು ದೇವಾಲಯಗಳು ನಿರ್ಮಾಣ ಮಾಡೋದು ಈ ಒಂದು ಗ್ರಾಮಸ್ಥರು ಈ ಮಾದಿಗಟ್ಟ ಸಿದ್ದಿಗಟ್ಟ ಗ್ರಾಮಸ್ಥರು ಗೌಡರ ಕುಟುಂಬದವರು ಇತ್ಯಾದಿಗಳು ಎಲ್ಲರೂ ಸೂರಿ ನೋಡಿ ಹೇಳಬೇಕು ಅಂತ ಹೇಳಿದ್ರೆ ಇವರ ಒಂದು ಮೆಂಬರ್ ಪಂಚಾಯಿತಿ ಮೆಂಬರ್ ಗಣೇಶ್ ಅಂತ ಹೇಳಿ ಇವರ ನಾಗೇಶ್ ಅಂತ ಹೇಳಿ ಪಂಚಾಯಿತಿ ಮೆಂಬರ್ ಇವರು ಅಶ್ವಥ್ ಗೌಡ ಅಂತ ಹೇಳಿ ಸಿದ್ದಗಟ್ಟ ಗೌಡರು ಮತ್ತೆ ಈ ಒಂದು ಮಾದಿಗಟ್ಟ ಗ್ರಾಮದ ಒಂದು ಕೃಷ್ಣಪ್ಪ ಗೌಡರು ಮತ್ತೆ ಎಕ್ಸ್ ಮೆಂಬರ್ ನಾರಾಯಣ ಸ್ವಾಮಿ ಸಾವಿರಾರು ಜನ ಮತ್ತೆ ಇತ್ತೀಚೆಗೆ ಒಬ್ರು ಕಾಲ ಆದ್ರು ಪಾಪ ವೆಂಕಟೇಶಪ್ಪ ಅಂತೇಳಿ ಅವರು ಕೂಡ ಈ ದೇವಸ್ಥಾನಕ್ಕೆ ಸಾಕಷ್ಟು ಅಭಿವೃದ್ಧಿಗೆ ಕೈ ಹಾಕಿದ್ರು ಸಾಕಷ್ಟು ಜನ ಸಾಕಷ್ಟು ಪ್ರಯತ್ನದ ಮೇರೆಗೆ ಈ ದೇವಾಲಯ ಒಂದು ನಿರ್ಮಾಣ ಆಗಬೇಕು ಇಲ್ಲಿಗೆ ಬರ್ತಕ್ಕಂತ ಜನರಿಗೆ ತಾಯಿ ಒಂದು ಆಶೀರ್ವಾದ ಸಿಗಬೇಕು ಅಂತ ಹೇಳ್ಬಿಟ್ಟು ನಾನಾ ಪ್ರಯತ್ನಗಳು ಮಾಡಿ ಇವತ್ತಿನ ದಿನಕ್ಕೆ ನಿನ್ನೆ 27ನೇ ತಾರೀಕು 8ನೇ ತಿಂಗಳು 2023 ನಿನ್ನೆ ಭಾನುವಾರ ಸಾಯಂಕಾಲ ಪ್ರಾರಂಭ ಆಗಿ ಇವತ್ತು 28ನೇ ತಾರೀಕು 8ನೇ ತಿಂಗಳು 2023 ಸೋಮವಾರ ಇವತ್ತು ಮಧ್ಯಾಹ್ನಕ್ಕೆ 11 ಗಂಟೆಗೆ 12ರಿಂದ 1 ಗಂಟೆ ಸಮಯದಲ್ಲಿ ಮಹಾಮಂಗಳಾರತಿ ಆಯಿತು ತಾಯಿಗೆ ಇದಕ್ಕೆ ಮುಂಚೆ ಬೆಳಗ್ಗಿಂದ ನಾವು ಚಂಡಿಕಾಯಾಗ ಮಾಡಿದ್ದೀವಿ ಉಯ್ಯಾಲೋತ್ಸವದಲ್ಲ ತಾಯಿನ ನಾವು ಉಯ್ಯಾಲ ಮಂಟಪದಲ್ಲಿಟ್ಟು ತೂಗಿದ್ದೀವಿ ನಾನಾ ಥರವಾಗಿರೋದು ಮತ್ತೆ ಕುಂಭಾಭಿಷೇಕ ಮಾಡಿದ್ದೀವಿ ಗೋಪುರಕ್ಕೆಲ್ಲ ಸಾಕಷ್ಟು ಜನ ಸಾವಿರಾರು ಭಕ್ತಾದಿಗಳು ಬೆಳಗ್ಗೆಯಿಂದ ಈ ಆಲಯದಲ್ಲಿದ್ದು ತಾಯಿಯ ಒಂದು ಒಂದು ಇದಕ್ಕೆ ಆಶೀರ್ವಾದಕ್ಕೆ ಪಾತ್ರರಾಗಿ ಅವ್ರ ಕೋರಿಕೆಗಳನ್ನೆಲ್ಲ ನೆರವೇರಿಸ್ಕೊಂಡಿದ್ದಾರೆ ಮತ್ತೆ ಇನ್ನೊಂದು ಬಾರಿ ಮುಳಬಾಗಿಲಿನ ಒಂದು ವೀಕ್ಷಕರಲ್ಲಿ ನಾಗರಿಕರಲ್ಲಿ ಭಕ್ತಾದಿಗಳಲ್ಲಿ ನಾನು ಪಿ ಸುದರ್ಶನ್ ದೀಕ್ಷಿತ್ ಮನವಿ ಮಾಡ್ತಾ ಇದ್ದೀನಿ ಇಲ್ಲಿ ಬರ್ತಕ್ಕಂಥ ಭಕ್ತಾದಿಗಳಿಗೆ ಸಾಕಷ್ಟು ತಾಯಿ ಅನುಗ್ರಹ ಆಶೀರ್ವಾದ ನೀಡ್ತಾಳೆ ಅದೇ ರೀತಿಯಾಗಿ ಸುತ್ತಮುತ್ತಲು ಗ್ರಾಮಸ್ಥರೆಲ್ಲರೂ ಕೂಡ ಈ ಒಂದು ತಾಯಿಯ ಒಂದು ಅನುಗ್ರಹಕ್ಕೆ ಪಾತ್ರರಾಗಿ ದಿನೇ ದಿನೇ ದೇವಾಲಯ ಅಭಿವೃದ್ಧಿ ಆಗಬೇಕು ಇದಕ್ಕೆ ಮಾನ್ಯ ನಮ್ಮ ಒಂದು ನಮ್ಮ ಶಾಸಕರಾಗಿರ್ತಕ್ಕಂಥ ಸಮೃದ್ಧಿ ಮಂಜುನಾಥ್ ಸರ್ ಅವರಲ್ಲಿ ಮನವಿ ಮಾಡ್ತಾ ಇದ್ದೀನಿ ಯಾರು ಕೂಡ ಈ ದೇವಾಲಯಕ್ಕೆ ಆಗಮಿಸ್ತಾರೆ ಅನ್ನೋ ಆ ನಂಬಿಕೆ ನನ್ನಲ್ಲಿದೆ ತಾಯಿಯ ಅನುಗ್ರಹಕ್ಕೆ ಅವರು ಪಾತ್ರರಾಗಿ ಇಲ್ಲಿ ಅನೇಕ ಕೆಲಸ ಕಾರ್ಯಗಳು ಇರ್ತಕ್ಕಂಥದ್ದನ್ನು ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಶಾಸಕರಲ್ಲೂ ಕೂಡ ನಾನು ಮನವಿ ಮಾಡ್ತೇನೆ ನಮ್ಮ ಶಾಸಕರಿಗೆ ಒಳ್ಳೆ ಆರೋಗ್ಯ ಐಶ್ವರ್ಯ ಅವರ ಒಂದು ರಾಜಕೀಯದಲ್ಲಿ ವಿಶೇಷವಾಗಿರ್ತಕ್ಕಂಥ ಒಂದು ಅನುಕೂಲತೆಗಳು ಸಿಗಲಿ ಅಂತ ಹೇಳ್ಬಿಟ್ಟು ಆ ತಾಯಿಯಲ್ಲಿ ಪ್ರಾರ್ಥನೆ ಮಾಡ್ತಾ ಎಲ್ಲ ಗ್ರಾಮಸ್ಥರಿಗೂ ಎಲ್ಲ ಭಕ್ತರಿಗೂ ಈ ಒಂದು ಮೆಂಬರ್ಸ್ಗೆಲ್ಲ ಕೂಡ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ತಾಯಿಯಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ ಜೈ ಹಿಂದ್ ಜೈ